Hey everyone, welcome back to the channel Shailaja Kalmani Kannada vlog. Welcome to one informative video. ಇವಾಗ ಚಳಿಗಾಲ ಆಗಿರೋದ್ರಿಂದ ಮಕ್ಕಳಿಗೆ ಬೇಗ ಶೀತ ಕೆಮ್ಮು ನೆಗಡಿ ತುಂಬ ಫ್ರೀಕ್ವೆಂಟಾಗಿ ಮಕ್ಕಳಿಗೆಲ್ಲ ಬರುತ್ತೆ. ಸೊ ನಾನು ನನ್ನ 2 ಮಕ್ಕಳನ್ನು ಹೇಗೆ ಈ ಅಂದರೆ ಈ ಚಳಿಗಾಲದಲ್ಲಿ ಪ್ರೊಟೆಕ್ಟ್ ಮಾಡ್ತೀನಿ ಅಥವಾ ಯಾವುದೆಲ್ಲ ಹೋಮ್ ರೆಮಿಡೀಸ್ನ ನಾನು ಯೂಸ್ ಮಾಡ್ತೀನಿ ಶೀತ ಕೆಮ್ಮು ಬರದೇ ಇರೋ ಹಾಗೆ. ಸೊ ಅದ್ರ ಬಗ್ಗೆ ನಾನಿಲ್ಲಿ ನಿಮಗೆ ಹೇಳ್ತೀನಿ. ಸೊ ಬೇಸಿಕಲಿ ಏನಾಗುತ್ತೆ, ಇಲ್ಲಿ 2 ಕೆಟಗರೀಸ್ ಮಾಡ್ಕೊಂಡಿದ್ದೀನಿ. ಒಂದು 0 to 1 year ಅಂದರೆ ಇನ್ಫ್ಯಾಂಟ್ ಸ್ಟೇಜಲ್ಲಿರೋ ಮಕ್ಕಳನ್ನು ಶೀತ ಕೆಮ್ಮು ಬರದೇ ಇರೋ ಹಾಗೆ ಹೇಗೆ ಮೇಂಟೈನ್ ಮಾಡೋದು, ಹೇಗೆ ನೋಡ್ಕೊಳ್ಳೋದು, ಯಾವ ಹೋಮ್ ರೆಮಿಡೀಸ್ ಬೆಸ್ಟ್ ಎಫೆಕ್ಟಿವ್ ಆಗಿರುತ್ತೆ ಅನ್ನೋದ್ರ ಬಗ್ಗೆ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಎರಡನೇದು ಮೋರ್ ದೆನ್ 1 year ಅಂದರೆ ಅಪ್ ಟು 5 yearsವರೆಗೂ ಟಾಡ್ಲರ್ ಏಜ್ ಮಕ್ಕಳಲ್ಲಿ ಶೀತ ಕೆಮ್ಮು ನೆಗಡಿ ಬಂದಾಗ ಏನೆಲ್ಲ ಮನೆ ಮದ್ದುಗಳನ್ನ ಯೂಸ್ ಮಾಡ್ಬೋದು. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್. ನಾನು ನನ್ನ ಮಕ್ಕಳಿಗೆ ಉಪಯೋಗಿಸಿರುವಂಥ ವಿಷಯನ ನಾನು ನಿಮಗಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಆಲ್ ದ ಸಪೋರ್ಟ್ ದ್ಯಾಟ್ ಯು ಹ್ಯಾವ್ ಗಿವನ್. ಥ್ಯಾಂಕ್ ಯು ಸೋ ಮಚ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ, ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಹಿಟ್ ಲೈಕ್ ಶೇರ್ ಇಫ್ ಯು ಲೈಕ್ ದ ವಿಡಿಯೋ. ಸೊ ಸ್ಟಾರ್ಟ್ ಮಾಡೋಣ ಈ ವಿಡಿಯೋನ. ಸೊ ನಾನಿಲ್ಲಿ ಹೇಳ್ದಂಗೆ 2 ಕೆಟಗರಿಯಲ್ಲಿ ಅಂದರೆ 0 to 1 year ಈ ಚಳಿಗಾಲದಲ್ಲಿ ಶೀತ ಕೆಮ್ಮು ನೆಗಡಿ ಬಂದಾಗ ಯಾವ ಥರ ನೀವು ಯಾವ ಹೋಮ್ ರೆಮಿಡೀಸ್ನ ಯೂಸ್ ಮಾಡ್ಬೋದು, ಪ್ಲಸ್ ಯಾವೆಲ್ಲ ಮೆಥಡ್ನ ನೀವು ಯೂಸ್ ಮಾಡ್ಬೋದು. ಸೊ ಐ ಹ್ಯಾವ್ ನೋಟೆಡ್ ಫ್ಯೂ ಪಾಯಿಂಟ್ಸ್ ಹಿಯರ್. ಒಂದು ಫಸ್ಟ್ ಥಿಂಗ್ ಅಂದರೆ, ಒಂದು ಇನಿಷಿಯಲ್ ಸ್ಟೇಜಲ್ಲಿ ಶೀತ ಕೆಮ್ಮು ನೆಗಡಿ ಇರುವಾಗ, ಸ್ಪೆಷಲಿ ಶೀತ ನೋಸಲ್ ಬ್ಲಾಕ್ ಇರುವಾಗ ನೀವು ಒಂದು ವಾರ್ಮ್ ಸ್ಟೀಮ್ನ ಯೂಸ್ ಮಾಡ್ಬೋದು. ವಾರ್ಮ್ ಸ್ಟೀಮ್ ಅಂದರೆ ಈ ಬಿಸಿ ನೀರನ್ನು ಮಗುವಿನ ಹತ್ತಿರ ಇಡುವಂಥದ್ದು, ಅಥವಾ ನೀವು ಮತ್ತು ಮಗು ಇರುವ ರೂಮಲ್ಲಿ ಒಂದು ನಿಯರ್ ಬೈ ಇಡುವಂಥದ್ದು. ಬಟ್ ಅಂದರೆ ಕೇರ್ಫುಲ್ ಆಗಿರಿ, ತುಂಬ ಬಿಸಿ ನೀರು ಅಥವಾ ಸ್ಟೀಮ್ನ ಮಗುವಿನ ತುಂಬ ಹತ್ತಿರ ಎಲ್ಲ ಇಡೋಕ್ಕೆ ಹೋಗಬಾರ್ದು. ಅಟ್ಲೀಸ್ಟ್ ಮಿನಿಮಮ್ 1 meter ದೂರ ಮಗುವಿಂದ ಅಥವಾ ನಿಮ್ಮಿಂದ 1 meter ದೂರದಲ್ಲಿ ಈ ಸ್ಟೀಮ್ನ ಇಡಬೇಕು. ಸೊ ಆ ಸ್ಟೀಮ್ನ ಅಂದರೆ ಬಿಸಿ ನೀರಿನ ಶಾಖದಿಂದ ಈ ನೋಸ್ ಟ್ರ್ಯಾಕ್ ಅಥವಾ ನೇಸಲ್ ಟ್ರ್ಯಾಕ್ ಏನಿರುತ್ತೋ ಅದು ಕ್ಲಿಯರ್ ಆಗುತ್ತೆ. ಸೊ ಅದು ಮ್ಯೂಕಸ್ ಅಥವಾ ಕಫ ಏನು ಕಟ್ಕೊಂಡಿರುತ್ತೋ ಅದು ರಿಲೀಫ್ ಆಗುತ್ತೆ. ಬಟ್ ಇದನ್ನು ಅಟ್ಲೀಸ್ಟ್ ಡೇಯಲ್ಲಿ 2 ಆದರೂ ಮಾಡಬೇಕಾಗುತ್ತೆ, ಬೆಳಗ್ಗೆ ಮತ್ತು ಸಂಜೆ. ಇದು ಇನಿಷಿಯಲ್ ಸ್ಟೇಜಲ್ಲಿ ಇರುವಂಥ ಒಂದು ನೋಸಲ್ ಬ್ಲಾಕ್ ಆಗಲಿ ನೆಗಡಿಗೆ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಓಕೆ. ಸೊ ಸೆಕೆಂಡ್ ಒನ್ ಈ ಸಲೈನ್ ಡ್ರಾಪ್ಸ್. ಇದನ್ನು ಯೂಶ್ವಲಿ ಎಲ್ಲ ಮಕ್ಕಳಿಗೂ ಡೆಲಿವರಿ ಆದ ನಂತರ ಪ್ರಿಸ್ಕ್ರೈಬ್ ಮಾಡಿರ್ತಾರೆ. ನನಗೂ 2 ಮಕ್ಕಳಿಗೂ ಪ್ರಿಸ್ಕ್ರೈಬ್ ಮಾಡಿದರು. ಸಲೈನ್ ಡ್ರಾಪ್ಸ್ ಅಂದರೆ ನೇಸಲ್ ಸಲೈನ್ ಡ್ರಾಪ್ಸ್ ಅಂತ ಹೇಳ್ತಾರೆ. ಅದೇನಿರಲ್ಲ, ಜಸ್ಟ್ ಒಂದು ವಾಟರಿ ಕನ್ಸಿಸ್ಟೆನ್ಸಿ ಥರ ಇರುತ್ತೆ. ಅದನ್ನು ನೀವು 2 nostril-ಅಲ್ಲಿ 2 ಡ್ರಾಪ್ಸ್ ಹಾಕುವಂಥದ್ದು. ಇಟ್ ಈಸ್ ವೆರಿ ಎಫೆಕ್ಟಿವ್. ಇನ್ನೊಂದು ಏನಾಗುತ್ತೆ ಅಂದರೆ, ಈಗ ಮ್ಯೂಕಸ್ಸು ಕಟ್ಕೊಂಡ್ಬಿಡುತ್ತೆ, ಅಂದರೆ ಗಟ್ಟಿ ಆಗಿಬಿಡುತ್ತೆ ಕೆಲವೊಂದು ಟೈಮಲ್ಲಿ ತುಂಬ ಶೀತ ಜಾಸ್ತಿ ಆದಾಗ ಅಥವಾ ಡ್ರೈನೆಸ್ ಇದ್ದಾಗ. ಸೊ ಇದು ಮ್ಯೂಕಸ್ಸು ಗಟ್ಟಿ ಆಗಿಬಿಡುತ್ತೆ. ಸೊ ಆವಾಗ ಬ್ರೀದಿಂಗ್ ಪ್ರಾಬ್ಲಮ್ ಆಗಿಬಿಡುತ್ತೆ ಮಕ್ಕಳಿಗೆ. ಸೊ ಇದು ಆ ಟೈಮಲ್ಲಿ ತುಂಬ ಅಂದರೆ ತುಂಬ ಎಫೆಕ್ಟಿವ್ ಆಗಿರುತ್ತೆ. ನೀವೇನು ಮಾಡಬೇಕು ಅಂದರೆ, ಯೂಶ್ವಲಿ ಡಾಕ್ಟರ್ ಹೇಳಿರ್ತಾರೆ ನಿಮಗೆ 2 ಡ್ರಾಪ್ಸ್ ಹಾಕಿ, 2 times ಹಾಕಿ, 3 times ಹಾಕಿ, ಅಥವಾ 4 times ಸಮ್ಟೈಮ್ಸ್ ಹೇಳ್ತಾರೆ. ನನಗೆ ನನ್ನ ಸೆಕೆಂಡ್ ಮಗುಗೆ 4 times ನೇಸಲ್ ಡ್ರಾಪ್ ಕಂಟಿನ್ಯೂಸ್ಲಿ ಶೀತ ಕೆಮ್ಮು ನೋಸಲ್ ಟ್ರ್ಯಾಕ್ದು ಏನಾದರೂ ಬ್ಲಾಕೇಜ್ ಇದ್ದಾಗ ನಾನು ಹಾಕ್ತಾನೆ ಇದೆ. ಡೆಫಿನೆಟ್ಲಿ ಅದು ತುಂಬ ಅಂದರೆ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಸೊ ಯೂಶ್ವಲಿ ನಾನಿಲ್ಲಿ ಒಂದು ಟ್ರಿಕ್ ಅಂತ ಹೇಳ್ಬೋದು, ಬಟ್ ಡಾಕ್ಟರ್ ಹೇಳಿದ್ದೆ ಅದು ಏನಂದರೆ, ಈಗ ಇದರಲ್ಲಿ ಮೂಗಲ್ಲಿ ಅದು ಮ್ಯೂಕಸ್ ಕಟ್ಕೊಂಡಿದ್ರೆ, ಸೊ ಅವಾಗ ನೇಸಲ್ ಡ್ರಾಪ್ ಹಾಕಿ ಒಂದು 5 minutes ಬಿಟ್ಟು ಅದಾದಮೇಲೆ ಒಂದು ಕಾಟನನ್ನು ಈ ಥರ ಸುತ್ತಿ, ಅಂದರೆ ಏನು ಹೇಳ್ತಾರೆ, ಬತ್ತಿ ಥರ ಮಾಡಿ ಸ್ವಲ್ಪ ದಪ್ಪದ್ದು ಅದನ್ನು ಇದು ಮೂಗಲ್ಲಿ ಸ್ವಲ್ಪ ಒಳಗೆ ಹಾಕಿ ಆಮೇಲೆ ತೆಗೆದ್ರೆ ಸೊ ಅದು ಮ್ಯೂಕಸ್ ಎಲ್ಲ ಹೊರಗೆ ಬಂದುಬಿಡುತ್ತೆ. ಬಟ್ ಡೆಫಿನೆಟ್ಲಿ ಇದನ್ನು ಹುಷಾರಾಗಿ ಮಾಡಿ. ಇದು ನಾನು ನನ್ನ ಮಗುಗೆ ಮಾಡ್ತಾಯಿದ್ದೀನಿ. ಸೊ ಇದರಿಂದ ತುಂಬ ಈಸಿಯಾಗಿ ಅವರು ಉಸಿರಾಡಿಸ್ಬೋದು. ಯಾಕಂದರೆ ಆ ನೇಸಲ್ ಟ್ರ್ಯಾಕ್ ತುಂಬ ಸೆನ್ಸಿಟಿವ್ ಆಗಿರುತ್ತೆ, ಸ್ಮಾಲ್ ಆಗಿರುತ್ತೆ. ಸೊ ಹಾಗಾಗಿ ಅದು ಒಮ್ಮೆ ಈಸಿಯಾಗಿ ರಿಲೀಸ್ ಆಗದಿದ್ದರೆ, ಅಂದರೆ ಆಚೆ ಬರ್ದಿದ್ರೆ ಅವ್ರಿಗೆ ಬ್ರೀದಿಂಗ್ ಪ್ರಾಬ್ಲಮ್ ಆಗುತ್ತೆ. ಸೊ ಇದು ಸೆಕೆಂಡ್ ರೆಮಿಡಿ. ಥರ್ಡ್ ಒನ್ ಈಸ್ ಆಯಿಲ್ ಮಸಾಜ್. ಬೇರೆ ಬೇರೆ ಕಡೆ ಬೇರೆ ಬೇರೆ ಥರ ಆಯಿಲ್ನ ಇಲ್ಲಿ ಯೂಸ್ ಮಾಡ್ತಾರೆ. ಸೊ ಯೂಶ್ವಲಿ ನಾನು ಇಲ್ಲಿ ಯೂಸ್ ಮಾಡುವಂಥದ್ದು ಏನಂದರೆ ಕೋಕೋನಟ್ ಆಯಿಲ್. ಡೆಫಿನೆಟ್ಲಿ ನಾವೆಲ್ಲ ಮಕ್ಕಳಿಗೆ ಸ್ನಾನ ಮಾಡಿಸುವಾಗ ಕೋಕೋನಟ್ ಆಯಿಲ್ ಯೂಸ್ ಮಾಡೇ ಮಾಡ್ತೀವಿ ಆ್ಯಸ್ ಅ ಇಂಡಿಯನ್.
ಇಂಡಿಯನ್ ಅಂತ ಹೇಳೋಕ್ಕಲ್ಲ, ಕರ್ನಾಟಕದಲ್ಲಿ ಕೆಲವು ಭಾಗಗಳಲ್ಲಿ ಕೊಕೊನಟ್ ಆಯಿಲ್ ಯೂಸ್ ಮಾಡ್ತಾರೆ. ಸೊ ಆ ಕೊಕೊನಟ್ ಆಯಿಲ್ಗೆ 2 ಲವಂಗನ ಹಾಕಿ ಅದನ್ನು ಸ್ವಲ್ಪ ಬಿಸಿ ಮಾಡಿ, ತುಂಬ ಹೀಟಲ್ಲ, ಸ್ವಲ್ಪ ಬಿಸಿ ಮಾಡಿ ಅದನ್ನು ತಣ್ಣಗಾಗಕ್ಕೆ ಇಡಬೇಕು. ಅಂದರೆ ವಾರ್ಮ್ ಸ್ಟೇಜಿಗೆ ಬರಬೇಕು. ಆವಾಗ ಅದನ್ನು ಚೆಸ್ಟ್ ಮೇಲೆ ಹೀಗೆ ರಬ್ ಮಾಡೋದಾಗಲಿ, ಅಥವಾ ಹೀಗೆ ಡೌನ್ವರ್ಡ್ಸ್ ಹೀಗೆ ರಬ್ ಮಾಡೋದಾಗಲಿ, ಮತ್ತು ಹೀಗೆ ರಿಲ್ಯಾಕ್ಸ್ ಮಾಡೋದಾಗಲಿ, ಈ ಥರ 3 ವಿಧಾನದಲ್ಲಿ ಮಸಾಜ್ ಮಾಡೋದ್ರಿಂದ ಅವರಿಗೆ ಇಲ್ಲೇನಾದರೂ ಕಫ ಕಟ್ಕೊಂಡಿದ್ರೆ, ಅಥವಾ ಅಂದರೆ ರೆಸ್ಪಿರೇಟರಿ ಟ್ರ್ಯಾಕಲ್ಲಿ ಏನಾದರೂ ಇನ್ಫೆಕ್ಷನ್ ಥರ ಇದ್ದರೆ ಇಲ್ಲಿ ಅದೆಲ್ಲ ತುಂಬ ರಿಲೀಸ್ ಆಗುತ್ತೆ, ಮತ್ತು ಆರಾಮಾಗಿ ಅವರಿಗೆ ಉಸಿರಾಡೋದಕ್ಕೆ ಈಸಿಯಾಗಿರುತ್ತೆ. ಓಕೆ, ನೆಕ್ಸ್ಟ್ ಒಂದು ರೆಮಿಡಿ ಅಂತ ಹೇಳೋಕ್ಕಾಗಲ್ಲ, ಇಟ್ ಈಸ್ ಏನಂತಾರೆ, ನಾವು ಮಾಡಬೇಕಾಗಿರುವಂಥ ಒಂದು ಲೈಫ್ ಸ್ಟೈಲ್ ಅಂತಲೇ ಹೇಳ್ಬೋದು. ಏನಂದರೆ ಇವಾಗ ನಾವು ಹಾಲು ಕುಡಿಸ್ತಾ ಇರ್ತೀವಿ, ಸೊ ಅಥವಾ ಮಲಗಿಸ್ತಾ ಇರ್ತೀವಿ, ಬಟ್ ರೆಗ್ಯುಲರಾಗಿ ಮಲಗಿಸೋದು ಹಾಲು ಕುಡಿಸೋದೇ ಬೇರೆ. ಬಟ್ ಕಫ ಕಟ್ಕೊಂಡಾಗ ಮಲಗಿಸೋದು ಹಾಲು ಕುಡಿಸೋದ್ರಲ್ಲಿ ಸ್ವಲ್ಪ ನೀವು ಚೇಂಜಸ್ ಮಾಡ್ಕೊಳ್ಬೇಕಾಗುತ್ತೆ. ಯೂಶ್ವಲಿ ನಾವು ಏನು ಮಾಡ್ತೀವಿ, ಮಗುನ ಹಿಂಗೆ ಮಲಗಿಸ್ತೀವಲ್ವ, ಅಂದರೆ ಫ್ಲ್ಯಾಟಾಗಿ ಮಲಗಿಸ್ತೀವಿ. ಬಟ್ ಅದ್ರ ಮೂಗಲ್ಲಿ ಏನಾದರೂ ಇನ್ಫೆಕ್ಷನ್ ಇತ್ತು ಅಥವಾ ನೆಗಡಿ ಬಂದು ಮೂಗು ಕಟ್ಕೊಂಡಿದ್ರೆ ಮಗುನ ಎಲಿವೇಟೆಡ್ ಆಗಿ ಮಲಗಿಸ್ಬೇಕು. ಫಾರ್ ಎಕ್ಸಾಂಪಲ್, ಅದರ ತಲೆ ಬಾಡಿಗಿಂತ ತಲೆ ಸ್ವಲ್ಪ ಹೈಟಲ್ಲಿರಬೇಕು. ಎಕ್ಸಾಕ್ಟ್ಲಿ ಹೇಳೋಕ್ಕಾಗಲ್ಲ, ಬಟ್ ಅರೌಂಡ್ 45 ಡಿಗ್ರಿ ಸ್ವಲ್ಪ ಹೈಟ್ ಆಗಿದ್ದರೆ, ಸೊ 35 to 40 ಡಿಗ್ರಿ ಹೈಟ್ ಆಗಿದ್ದರೆ, ಸೊ ಅದು ಅವರಿಗೆ ನೇಸಲ್ ಬ್ಲಾಕೇಜಸ್ ಬರಲ್ಲ. ಸೊ ಹಾಗಾಗಿ ನೀವು ಅವರ ಬೆಡ್ಡನ್ನು ಅದೇ ರೀತಿಯಲ್ಲಿ ಅರೇಂಜ್ ಮಾಡಿ, ಸೊ ನೆಗಡಿ ಬಂದಾಗ, ಕಫಗಟ್ಟಿದಾಗ ನೀವು ಇದೇ ಥರ, ಅಂದರೆ ಹಾಲು ಕುಡಿಸುವಾಗ ಸಹ ಸ್ವಲ್ಪ ಎಲಿವೇಟ್, ಅಂದರೆ ಸ್ವಲ್ಪ ತಲೆನ ಹೈಟಲ್ಲಿ ಇಟ್ಕೊಳ್ಳೋದ್ರಿಂದ ಅವರಿಗೆ ಈಸಿಯಾಗಿ ಉಸಿರಾಡೋಕ್ಕಾಗುತ್ತೆ. ಮತ್ತು ಮಲಗಿಸುವಾಗ ಸಹ ಅವರ ಹಾಸಿಗೆನ ಸ್ವಲ್ಪ ಸಾಫ್ಟಾಗಿರೋ ದಿಂಬಾಗಲಿ ಅಥವಾ ಏನೋ ಬ್ಲ್ಯಾಂಕೆಟ್ನ ಸ್ವಲ್ಪ ಮಡಚಿ ಇಟ್ಕೊಂಡು ಅದ್ರ ಮೇಲೆ ಈ ಥರ ಮಲಗಿಸೋದ್ರಿಂದಾಗಲಿ, ಅದಕ್ಕೆ ತುಂಬ ಅಂತಲ್ಲ, ಒಂದು 40 ಡಿಗ್ರಿ ಆ್ಯಂಗಲಲ್ಲಿ ತಲೆ ಸ್ವಲ್ಪ ಅದರ್ ಬಾಡಿ ಪಾರ್ಟ್ಸ್ಗಿಂತ ಹೈಟಲ್ಲಿ, ಅಂದರೆ ಸ್ವಲ್ಪ ಎಲಿವೇಟ್ ಆಗಿ ಮಲಗಿಸೋದ್ರಿಂದ ಅವರಿಗೆ ರಿಲೀಸ್ ಆಗುತ್ತೆ ಮತ್ತು ರಿಲ್ಯಾಕ್ಸ್ ಆಗಿರುತ್ತೆ. ನೆಕ್ಸ್ಟ್ ಈಸ್ ವಾರ್ಮ್ ಬಾತ್. ಎಸ್, ಚಳಿಗಾಲ ಕೆಲವು ಡಾಕ್ಟರ್ಸು ಕಫ ನೆಗಡಿ ಇರುವಾಗ ಹೇಳ್ತಾರೆ ಸ್ನಾನ ಮಾಡಿಸಲೇಬೇಡಿ, ತಲೆಗಂತೂ ಸ್ನಾನ ಮಾಡಿಸ್ಬೇಡಿ ಅಂತ. ಡೆಫಿನೆಟ್ಲಿ ನಮಗೂ ನನ್ನ ಮಗಗೆ ಹಾಗೆ ಹೇಳಿದರು. ಬಟ್ ಏನು ಬಟ್ ಎಷ್ಟು ದಿನ ಅಂತ ನೀವು ಸ್ನಾನ ಮಾಡಿಸ್ತಾ ಇರ್ತೀರಾ. ಬಟ್ ವಾರ್ಮ್ ಬಾತ್ ಅಥವಾ ಸ್ವಲ್ಪ ಲ್ಯೂಕ್ ವಾರ್ಮ್ ನೀರನ್ನ ಸ್ನಾನ ಮಾಡಿಸೋದ್ರಿಂದ, ಅಥವಾ ಆ ಲ್ಯೂಕ್ ವಾರ್ಮ್ ನೀರಿನಲ್ಲಿ ಒಂದು ಬಟ್ಟೆ ಅದ್ದಿ ಮೈಯೆಲ್ಲ ಒರೆಸೋದ್ರಿಂದ ಸಹ ಅವರಿಗೆ ರಿಲ್ಯಾಕ್ಸ್ ಆಗುತ್ತೆ. ಮತ್ತು ಅದರಿಂದ ಸಹ ಅವರಿಗೆ ಸ್ವಲ್ಪ ಡಿಸ್ಕಂಫರ್ಟ್ ಲೆವೆಲ್ನ ಕಮ್ಮಿ ಮಾಡ್ಬೋದು ಅಂತ ನಾನಿಲ್ಲಿ ಹೇಳ್ತೀನಿ. ಯಾಕಂದರೆ ನನ್ನ ಮಗನಿಗೆ ನಾನು, ಅಂದರೆ ಅವನಿಗೆ ಶೀತ, ಐ ಥಿಂಕ್ ಅವನಿಗೆ ತುಂಬ ಶೀತ ಆಗ್ತಾಯಿತ್ತು ಈ ಚಳಿಗಾಲದಲ್ಲಿ. ಸೊ ಆವಾಗ ನಾವೇನು ಮಾಡಿದ್ವಿ ಅಂದರೆ, ಸ್ನಾನ ಮಾಡಿಸ್ಲೇಬೇಡಿ ಅಂತ ಡಾಕ್ಟರ್ ಸಜೆಸ್ಟ್ ಮಾಡಿದ್ರು. ಅದರಿಂದ ವಾರ್ಮ್ ಬಾತ್ ನಾನು, ಅಂದರೆ ಬಟ್ಟೆಯಲ್ಲಿ ಬಿಸಿ ನೀರಲ್ಲಿ ಬಟ್ಟೆನ ಎತ್ತಿ ಒರೆಸಿ ಎವ್ರಿ ಆಲ್ಟರ್ನೇಟ್ ಡೇ ಮಾಡ್ತಾಯಿದ್ದೆ. ಹಿ ವಾಸ್ ಫೀಲಿಂಗ್ ಗುಡ್. ಅದರಿಂದ ಅವನಿಗೆ ತುಂಬ ರಿಲ್ಯಾಕ್ಸ್ ಆಗ್ತಾಯಿತ್ತು. ಸೊ ಇದೆಲ್ಲ ಏನಂದರೆ 0 to 1 ಇಯರಲ್ಲಿ ಶೀತ, ನೆಗಡಿ, ನೋಸಲ್ ಬ್ಲಾಕೇಜ್ ಇರುವಾಗ ನಾವು ಏನೆಲ್ಲ ಮನೆಮದ್ದನ್ನ ಯೂಸ್ ಮಾಡ್ಬೋದು ಅಂತ. ಇನ್ನೊಂದು ವೆರಿ ಇಂಪಾರ್ಟೆಂಟ್, ನಾನು ಯಾವಾಗಲೂ ಮಾಡೋದೇನೆಂದರೆ, ನಾನೊಂದು ವಿಡಿಯೋದಲ್ಲೂ ಹೇಳಿದ್ದೀನಿ, ಬೆಳ್ಳುಳ್ಳಿ ಮತ್ತು ಅಜ್ವೈನು. ಬೆಳ್ಳುಳ್ಳಿ ಮತ್ತು ಅಜ್ವೈನನ್ನು ಒಂದು ಹುರಿದ್ಬಿಟ್ಟು ಒಂದು ಪಾಟ್ಲಿ ಅಥವಾ ಒಂದು ಗಂಟು, ಒಂದು ಮಲ್ಮಲ್ ಬಟ್ಟೆ ಅಥವಾ ಒಂದು ತೆಳು ಬಟ್ಟೆಯಲ್ಲಿ ಗಂಟು ಕಟ್ಬಿಟ್ಟು, ಮಗು ಎಲ್ಲಿ ಮಲ್ಕೊಂಡಿರುತ್ತೋ ಅಥವಾ ಮಗುವಿನ ಪಕ್ಕದಲ್ಲಿ, ಇವಾಗ ಇಲ್ಲಿ ಮಗು ಮಲ್ಕೊಂಡಿದೆ ಅಂದರೆ ಜಸ್ಟ್ 1 ಮೀಟರ್ ಒಳಗೆ, ಅಂದರೆ ಅದರ ತಲೆ ಹತ್ರನೇ ಅದನ್ನು ಇಡೋದ್ರಿಂದ ಅದರ ಎಫೆಕ್ಟ್ ಮಗುಗೆ ತಾಗಿ, ಸೊ ಶೀತ ಮತ್ತು ಕೆಮ್ಮಿಗೆ ಅದು ತುಂಬ ಎಫೆಕ್ಟಿವ್ ಆಗಿರುತ್ತೆ. ಸೊ ಇದು ನಾನು ರೆಗ್ಯುಲರಾಗಿ ಯೂಸ್ ಮಾಡುವಂಥದ್ದು. ಇನ್ನೊಂದು ಹೋಮ್ ರೆಮಿಡೀಸ್ ನಾನಿಲ್ಲಿ ಕೆಮ್ಮಿಗೆ ಯೂಸ್ ಮಾಡುವಂಥದ್ದು ಏನಪ್ಪ ಅಂದರೆ, ಕೆಮ್ಮು ಅಥವಾ ನೆಗಡಿ ಅಂತ ಹೇಳ್ಬೋದು. ಈ ಬೆಳ್ಳುಳ್ಳಿನ ಸುಮಾರು ಕಡೆ ಇದನ್ನು ಯೂಸ್ ಮಾಡ್ತಾರೆ. ಬೆಳ್ಳುಳ್ಳಿನ ಒಂದು ಕ್ಲೀನಾಗಿರೋ ಕಲ್ಲ ಮೇಲೆ ಅಥವಾ ಗಂಧ ತೆಗೆಯೋ ಕಲ್ಲ ಮೇಲೆ 1 ಡ್ರಾಪ್ ಎದೆ ಹಾಲು, ನಾನಿಲ್ಲಿ ಎದೆ ಹಾಲು ಅಂತಲೇ ಯಾಕೆ ಮೆನ್ಷನ್ ಮಾಡ್ತಾಯಿದ್ದೀನಿ ಅಂದರೆ, ಕೆಲವರು ಅದಕ್ಕೆ ಜೇನುತುಪ್ಪ, ನೀರು ಎಲ್ಲ ಹಾಕ್ತಾರೆ. ಬಟ್ 1 ವರ್ಷಕ್ಕಿಂತ ಒಳಗಿನ ಮಕ್ಕಳಿಗೆ ಜೇನುತುಪ್ಪನ ಕೊಡಬಾರ್ದು. ಅದು ಸೈಂಟಿಫಿಕಲಿ ಇಟ್ ಇಸ್ ನಾಟ್ ರೈಟ್. ಸೊ ಹಾಗಾಗಿ ಈವನ್ ಡಾಕ್ಟರ್ಸು ಹೇಳ್ತಾರೆ ಜೇನುತುಪ್ಪ ಕೊಡಬೇಡಿ ಅಂತ. ಸೊ ಹಾಗಾಗಿ ಅದನ್ನು ಬೆಳ್ಳುಳ್ಳಿನ ಎದೆ ಹಾಲಲ್ಲೇ ತೆಗೆದುಬಿಟ್ಟು ಆ ರಸ ಏನು ಬರುತ್ತೋ ಅರೌಂಡ್ 1 to 2 ಡ್ರಾಪ್ಸ್ ನೀವು ಮಕ್ಕಳಿಗೆ ಹಾಕೋದ್ರಿಂದ ಅವರಿಗೆ ಕೆಮ್ಮು, ನೆಗಡಿ ಸಹ ಕಮ್ಮಿ ಆಗುತ್ತೆ. ಸೊ ಇದೆಲ್ಲ ಹೋಮ್ ರೆಮಿಡೀಸ್ ಯಾರಿಗಪ್ಪ ಅಂದರೆ 0 to 1 ಇಯರ್ ಅವರಿಗಾಯಿತು. ಇನ್ನು 1 to 5 ಇಯರ್ಸ್, ಈಗ ನನಗೆ 0 to 1 ಇಯರಲ್ಲಿರೋ ಮಗುನೂ ಇದೆ. ಸೊ ಟಾಡ್ಲರ್ ಏಜ್ ಇರೋ ಅಂದರೆ
1 ಇಯರ್ ಅಬೋ ಮಗುನೂ ಇದೆ. ಸೊ ಈಗ ನಾನು 2 ಮಕ್ಕಳಿಗೆ ಯಾವೆಲ್ಲ ಹೋಮ್ ರೆಮಿಡೀಸ್ನ ಇಲ್ಲಿ ಯೂಸ್ ಮಾಡಿದ್ದೀನಿ ಗ್ರೋಯಿಂಗ್ ಅಪ್ ಅಂದರೆ ಅವ್ರನ್ನ ಬೆಳೀತಾ ಸೊ ಅದನ್ನು ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ನಾವು ನೋಡೋಣ 1 to 5 ಇಯರ್ಸ್ ಮಕ್ಕಳಿಗೆ ಯಾವೆಲ್ಲ ಹೋಮ್ ರೆಮಿಡೀಸ್ ಯೂಸ್ ಮಾಡ್ಬೋದು ಅಂತ. ವೆರಿ ಫಸ್ಟ್ ಒನ್ ಫಾರ್ ಟಾಡ್ಲರ್ ಏಜ್ ಅವರಿಗೆ ಕೆಮ್ಮು ಶೀತ ಇದ್ದಾಗ ಕೊಡುವಂಥದ್ದು, ನಾನು ಫ್ರಿಕ್ವೆಂಟ್ಲಿ ಕೊಡುವಂಥದ್ದು ಅಂದರೆ ಟರ್ಮರಿಕ್ ಮಿಲ್ಕ್ ಅಥವಾ ಅರಿಶಿಣದ ಹಾಲು ಅಂತ ಏನು ಹೇಳ್ತೀರಿ. ಸೊ ನಮ್ಮ ಮನೆಯಲ್ಲೇ ನಾವು ಅರಿಶಿಣ ಬೆಳೆಯೋದ್ರಿಂದ ಸೊ ನಮಗೆ ಟರ್ಮರಿಕ್ ಅಂದರೆ ಹಸಿ ಅರಿಶಿಣ ನಮಗೆ ಈಸಿಯಾಗಿ ಸಿಗುತ್ತೆ. ಬಟ್ ನೀವೆಲ್ಲ ತರಕಾರಿ ಅಂಗಡಿಗಳಲ್ಲೂ ಅದು ಆರಾಮಾಗಿ ಸಿಗುತ್ತೆ, ದೊಡ್ಡ ದೊಡ್ಡ ತರಕಾರಿ ಅಂಗಡಿಗಳಲ್ಲಿ ನೀವು ಅಲ್ಲಿ ತೊಗೋಬೋದು. ಸೊ ಹಸಿ ಅರಿಶಿಣನ ಮೇಲಿನ ಸಿಪ್ಪೆ ತೆಗೆದು ಸ್ವಲ್ಪ ಕುದ್ದಿ ಅದನ್ನು ಹಾಲಲ್ಲಿ ಹಾಕಿ ಕುದಿಸಿ ಅದನ್ನು ಸ್ವಲ್ಪ ವಾರ್ಮ್ ಸ್ಟೇಜಿಗೆ ಅಂದರೆ ಸ್ವಲ್ಪ ವಾರ್ಮ್ ಆಗಿದಾಗ ಮಕ್ಕಳಿಗೆ ವಾರ್ಮ್ ಇರುವಾಗಲೇ ಸ್ವಲ್ಪ ಬಿಸಿ ಇರುವಾಗಲೇ ಮಕ್ಕಳಿಗೆ ಕೊಡೋದ್ರಿಂದ ಶೀತ ಮತ್ತು ಕೆಮ್ಮನ್ನು ನಾವು ಅವಾಯ್ಡ್ ಮಾಡ್ಬೋದು. ಬಟ್ ಬಿ ಕೇರ್ಫುಲ್, ಕೆಲವು ಕಂಡೀಷನಲ್ಲಿ ಟರ್ಮರಿಕ್ ಕೊಡಬಾರ್ದು ಅಂತ ಹೇಳ್ತಾರೆ. ಬಟ್ ಕೆಲವು ಮಕ್ಕಳು ಅಲರ್ಜಿಕ್ ಆಗಿರ್ತಾರೆ, ಅದನ್ನೆರಡೂ ನೀವು ನೋಡಿಕೊಂಡು ಕೊಡಬೇಕಾಗತ್ತೆ. ನೆಕ್ಸ್ಟ್ ಇದನ್ನು ಯೂಶ್ವಲಿ ನೀವು ವೀಕಲ್ಲಿ 2 to 3 ಟೈಮ್ಸ್ ಕೊಡ್ಬೋದು, ನೋ ಪ್ರಾಬ್ಲಮ್. ಸೊ ನೆಕ್ಸ್ಟ್ ಒನ್ ಈಸ್ ಏನಪ್ಪ ಅಂದರೆ ಹನಿ, ತುಳಸಿ ಮತ್ತು ಜಿಂಜರ್ನ ಇದು ನಾನು ಫ್ರಿಕ್ವೆಂಟ್ಲಿ ಆಗಿ ಕೊಟ್ಟಿದ್ದೀನಿ ನನ್ನ ಮಗಳಿಗೆ. ಯಾಕಂದರೆ 1 ಇಯರ್ ಅಬ್ಬು ನಾವು ಹನಿ ಕೊಡ್ಬೋದು, ನೋ ಪ್ರಾಬ್ಲಮ್. ಸೊ ಹಾಗಾಗಿ 1 ಸ್ಪೂನ್ ಅಥವಾ ಹಾಫ್ ಸ್ಪೂನ್ ಹನಿ ತೊಗೊಂಡು ಅದಕ್ಕೆ ಏನು ಹೇಳ್ತಾರೆ 1/2 ಇಂಚ್ ಅರಿಶಿನ ಮತ್ತು ಒಂದು 5-6 ತುಳಸಿ ಎಲೆ ಅದನ್ನು ಕುಟ್ಬಿಟ್ಟು ಅದರ ರಸ ತೆಗೆದು ಅದನ್ನು 1/2 ಸ್ಪೂನ್ ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿ ಮಕ್ಕಳಿಗೆ ಬೆಳಿಗ್ಗೆ ಎದ್ದ ತಕ್ಷಣ ಅದನ್ನು ಕುಡಿಸಿದ್ರೆ ಮ್ಯೂಕಸ್ ಆಗಲಿ ಕೆಮ್ಮಾಗಲಿ ಆರಾಮಾಗಿ ರಿಲೀಸ್ ಆಗುತ್ತೆ. ಸೊ ಇದನ್ನು ಸಹ ನೀವು ಆಲ್ಟರ್ನೇಟ್ ಡೇ ಕೊಡ್ಬೋದು ಅಥವಾ 2 to 3 ಡೇಸಿಗೆ ಒಂದ್ಸರಿ ಕೊಡ್ಬೋದು ಅಂಟಿಲ್ ಅವರಿಗೆ ಕೆಮ್ಮು ನೆಗಡಿ ಕಮ್ಮಿ ಆಗೋವರೆಗೂ. ಸೊ ಇದು 2ನೇ ಮನೆ ಮದ್ದು. 3ನೇ ಮನೆ ಮದ್ದು ಟಾಡ್ಲರ್ ಅವರಿಗೆ ಅಂದರೆ 1 ಇಯರ್ ಅಬೋವ್ ಇರುವಂಥ ಮಕ್ಕಳಿಗೆ ಇಲ್ಲಿ ಅಂದರೆ ಗಾರ್ಲಿಕ್ನ ಸುಟ್ಟು ಕೊಡುವಂಥದ್ದು. ಇದು ಎಲ್ಲೆಲ್ಲಿ ಅಂದರೆ ತುಂಬ ಕಡೆ ಹಳ್ಳಿಗಳಲ್ಲಿ ಇದನ್ನು ಮಾಡ್ತಾರೆ. ಏನಪ್ಪ ಅಂದರೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ನೀವು ಅದನ್ನು ಹುರಿದು ಕೊಡುವಂಥದ್ದು ಅಥವಾ ಅದನ್ನು ನೀವು ಬೆಂಕಿಯಲ್ಲಿ ಸುಡಬೇಕು. ಅಂದರೆ ತುಂಬ ಕರಕಲಾಗಬಾರ್ದು. ಸೊ ಮೀಡಿಯಮ್ ಬ್ರೌನ್ ಕಲರ್ ಬರುತ್ತಲ್ವ ಆ ಥರ ಹದಕ್ಕೆ ಅದನ್ನು ಸ್ವಲ್ಪ ಸುಟ್ಟು ಮಕ್ಕಳಿಗೆ ಕೊಡೋದ್ರಿಂದ ಆವಾಗಲೂ ಅವ್ರಿಗೆ ಕೆಮ್ಮು ನೆಗಡಿಯನ್ನು ಆರಾಮಾಗಿ ಶೀತನ ಆರಾಮಾಗಿ ಗುಣ ಮಾಡ್ಬೋದು. ಸೊ ಎಲ್ಲ ಕಾಮನ್ ಕೋಲ್ಡ್ ಆ್ಯಂಡ್ ಕಾಫ್ಗೂ ಬೆಳ್ಳುಳ್ಳಿ ಇಸ್ ವೆರಿ ವೆರಿ ಗುಡ್ ರೆಮಿಡೀಸ್ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಮಾತ್ರ ಅಲ್ಲ, ದೊಡ್ಡವ್ರಿಗೂ. ಸೊ ನಾವು ಸ್ವಲ್ಪ ಕೆಮ್ಮು ನೆಗಡಿ ಬಂದರೆ ಈಗಿನ ಕಾಲದವ್ರು ಏನು ಮಾಡ್ತೀವಿ, ವೀರಷ್ಟದ ಹಾಸ್ಪಿಟಲ್ ನಮಗೆ ಮೆಡಿಸಿನ್ ಬೇಕು ಹಾಗೇನಿಲ್ಲ. ಜಸ್ಟ್ 1 to 2 ಡೇಸ್ ನೀವು ನೋಡಿ ಅಥವಾ 3-4 ಡೇಸ್ ಹೋಮ್ ರೆಮಿಡೀಸ್ ಮಾಡಿ ನೋಡಿ. ಸೊ ಕಾಮನ್ ಕೋಲ್ಡ್ ಆ್ಯಂಡ್ ಕಾಫ್ ಹೋಮ್ ರೆಮಿಡೀಸಿಂದನೇ ಗುಣ ಆಗುತ್ತೆ ಅನ್ನೋದು ನನ್ನ ಒಂದು ಎಕ್ಸ್ಪೀರಿಯನ್ಸಲ್ಲಿ ನಾನು ತಿಳ್ಕೊಂಡಿರುವಂಥದ್ದು. ಸೊ ಇವಾಗ ಈ ಹೋಮ್ ರೆಮಿಡೀಸ್ ಅಂತ ತಕ್ಷಣ ಅದರಲ್ಲೂ ನಾವು ಕೆಲವೊಂದು ಪಾಯಿಂಟ್ಸ್ನ ನೆನ್ಪಿಟ್ಕೊಳ್ಬೇಕು, ಕೆಲವೊಂದು ಪ್ರಿಕಾಷನರಿ ಸ್ಟೆಪ್ಸ್ನ ಇರುತ್ತೆ. ನಾನು ನಿಮ್ಗೆ ಆಲ್ರೆಡಿ ಹೇಳ್ದಂಗೆ 1 ಇಯರ್ ಒಳಗಿನ ಮಕ್ಕಳಿಗೆ ಜೇನುತುಪ್ಪ ಹನಿ ಕೊಡಬಾರ್ದು. ಸೊ ಸೀರಿಯಸ್ಲಿ ದಟ್ ಇಸ್ ನೋ ಟು ದ ಬಿಲೋ 1 ಇಯರ್. 2 ವರ್ಷಕ್ಕಿಂತ ಒಳಗಿನ ಮಕ್ಕಳಿಗೆ ಈ ಜಂಡು ಬಾಮ್ಸ್ ಅಥವಾ ರಬ್ಸ್ ಏನೆಲ್ಲ ಬರುತ್ತಲ್ವ ವಿಕ್ಸ್ ಅದು ಇದು, ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಿ. ಇಟ್ ಇಸ್ ನಾಟ್ ಅಡ್ವೈಸೇಬಲ್. ಆಮೇಲೆ ಯೂಶ್ವಲಿ ಆಯಿಲ್ ಅಂದ ತಕ್ಷಣ ಎಲ್ಲ ಆಯಿಲ್ನೂ ಮಕ್ಕಳಿಗೆ ಯೂಸ್ ಮಾಡೋಕ್ಕಾಗಲ್ಲ. ಸೊ ಎಸೆನ್ಷಿಯಲ್ ಆಯಿಲ್ಸ್ ಅಂತ ಇರುತ್ತಲ್ವ, ಈ ಫ್ರೆಗ್ರೆನ್ಸ್ ಬರುವಂಥ ಆಯಿಲ್ಸ್ನ ಅದನ್ನು ಆದಷ್ಟು ಮಕ್ಕಳಿಗೆ ಅವಾಯ್ಡ್ ಮಾಡಿ. ಆಮೇಲೆ ಮಕ್ಕಳಿಗೆ ಕೋಲ್ಡ್ ಐಟಮ್ಸ್ನ ನೆಗಡಿ ಕೆಮ್ಮು ಅಥವಾ ಈ ಥರ ವಿಂಟರ್ ಸೀಸನಲ್ಲಿ ಕೋಲ್ಡ್ ಐಟಮ್ಸ್ ಆಗಿರುವಂಥ ಐಸ್ ಕ್ರೀಮ್, ಬ್ರಿವರೇಜಸ್, ಕೋಲ್ಡ್ ಡ್ರಿಂಕ್ಸ್ ಅದನ್ನೆಲ್ಲ ಆದಷ್ಟು ನೀವು ಅವಾಯ್ಡ್ ಮಾಡಿದರೆ ಒಳ್ಳೆಯದು. ಸೊ ನೋಡಿದ್ರಲ್ಲ ನನ್ನ 2 ಮಕ್ಕಳ ಬೆಳವಣಿಗೆಯಲ್ಲಿ ನಾನಂದರೆ ಅವ್ರು ಬೆಳೆಯುವಾಗ ನಾನೆಲ್ಲ ಯಾವುದೆಲ್ಲ ಹೋಮ್ ರೆಮಿಡೀಸ್ನ ನಾನು ಯೂಸ್ ಮಾಡಿದ್ದೀನಿ. ಆಮೇಲೆ ಅದರಲ್ಲಿ ಏನು ಅಂದರೆ ಮನಸ್ಸಲ್ಲಿ ಅಂದರೆ ಯಾವೆಲ್ಲ ಅಂಶನ ನಾವು ಕೇರ್ಫುಲ್ಲಾಗಿ ನೋಡಿಕೊಂಡು ಕೊಡಬೇಕು. 1 ವರ್ಷದ ಒಳಗಿನ ಮಕ್ಕಳಿಗಾಗಲಿ 1 ವರ್ಷದಿಂದ 5 ವರ್ಷದ ಒಳಗಿನ ಮಕ್ಕಳಿಗಾಗಲಿ ಯಾವೆಲ್ಲ ಹೋಮ್ ರೆಮಿಡೀಸ್ ನಾವು ಯೂಸ್ ಮಾಡಿದರೆ ಒಳ್ಳೆಯದು. ಎಲ್ಲ ಸಣ್ಣ ಪುಟ್ಟ ಕಾಯಿಲೆಗಳಿಗೂ ಮೆಡಿಸಿನ್ನೇ ಮದ್ದು ಅಲ್ಲ ಅಂತ ನನ್ನ ಅನಿಸಿಕೆ. ಸೊ ನನ್ನ ಮಕ್ಕಳು ಈ ಹೋಮ್ ರೆಮಿಡೀಸಲ್ಲೇ ಸುಮಾರು ಸರಿ
ನೆಗಡಿ ಕಾಮನ್ ಆಗಿ ಬರುವಂಥ ನೆಗಡಿ ಕೆಮ್ಮು ಗುಣ ಆಗಿದೆ. ಸೊ ಇದು ನಿಮಗೆ ನಿಮ್ಮ ಹತ್ತಿರದ ಇರುವ ತಾಯಂದಿರಿಗೆ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾನು ಇಲ್ಲಿ ನನ್ನ ಎಕ್ಸ್ಪೀರಿಯೆನ್ಸಲ್ಲಿ ನಾನು ಮಾಡಿ ತಿಳ್ಕೊಂಡಿರುವಂಥ ಒಂದು ಹೋಮ್ ರೆಮಿಡೀಸ್ ಬಗ್ಗೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಥ್ಯಾಂಕ್ ಯು ಸೋ ಮಚ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ. ಆ್ಯಂಡ್ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಹಿಟ್ ಲೈಕ್ ಶೇರ್. ಥ್ಯಾಂಕ್ ಯು ಸೋ ಮಚ್. ಸಿ ಯು ಇನ್ ಮೈ ನೆಕ್ಸ್ಟ್ ವ್ಲಾಗ್. ಬಾಯ್ ಬಾಯ್.